ವಿಜಯ ಜವದೊಳಿಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ ವಿಜಯ ಜವದೊಳಿಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಮಹಾದಾರಿ ಬಟ ಸಮಸ್ಕ್ರಾಂತ ವಿಜಯ. ಸಮಕ್ರಾಂತ ವಿಜಯ. ಮಹಾರಜಿಗ ಬಲು ಪದಾದಿ ಬರಿರುತ. ಅರ್ಜುನ ಮಗಾರಿ ಬಟ ವಿಜಯ. ಜವದೊಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ ಅಗಿದ ನಿಮಗ ಯುಧ ತುರುಗ ಗಜ ಸಗಿದ ವಿಭವ ಮುದಿದ ಕಲಿತ. ಅರ್ಜುನ ಅಗಿದ ನಿಮಗ ಯುಧ ತುರುಗ ಗಜ ಸಗಿದ ವಿಭವ ಮುದಿದ ಕಲಿತ. ತುಜಿನ ರೋಜಿ ಕುಲ ಮಗಾದಿನ ಕಿಲ. ತುಜಿನ ರೋಜಿ ಕುಲ ಮಗಾದಿನ ಕಲ. ನೃಪ ಭರಿತ ಗುರು ವಿಜಯ ಪರಿಕಲಿತ. ಅರ್ಜುನ ಗುರು ವಿಜಯ ಪರಿಕಲಿತ. ಗುರು ವಿಜಯ ಗುರು ವಿಜಯ ಪರಿಕಲಿತ. ನೃಪ ಭರಿತ ವಿಜಯ. ಜವದೊಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಹೋರಾಡಲು ಸಿದ್ಧರಾಗಿರುವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಕಾಂಕ್ಷಿಯಿಂದ ಪ್ರಾಣವಾಗಿ ಪರಿಗಣಿಸಿ ಸಮ್ಮಿಳಿತವಾಗಿರುವ ಕ್ಷತ್ರಿಯ ಯೋಧರೊಂದೊಂದು ಸಾರಿ ತೋರಿಸು ವಾಸುದೇವ. ನೋಡು ಅರ್ಜುನ, ಕೌರವರ ಚದುರಂಗ ಬಲವಾದ ಸಮೇತ ಸೈನ್ಯವು ಉಲ್ಮೀದವಾಗಿ ಪ್ರಚಂಡ ಚಂಡಮಾರುತದಂತೆ ಇತ್ತ ಬರುತ್ತಿದೆ. ಅತ್ತು ನೋಡು, ದುರ್ಯೋಧನನು ತನ್ನ ಪ್ರಿಯನಾದ ಕರ್ಣ ದುಶ್ಯಾಸನೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನಿಗಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ಚತುರಶ್ವಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳೂ ಇರುವರು. ಅವರ ರಕ್ಷಣೆಗೆ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ
ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರೆಗೂದಲಿನ ತುಂಬಿದ ಅವನ ಮಸ್ತಕದಲ್ಲಿ ರಾಜಮಕುಟವು ಬೆಳಗುತ್ತಿರುವುದು ನೋಡು. ಆತನು ನಿನ್ನ ಪೂಜ್ಯ ಪಿತಾಮಹನು ಅರ್ಜುನ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆತನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಅಂತಹ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸುವುದಾದರೆ, ಇದೇನು ಅರ್ಜುನನ ಪತನವೇ ಇಲ್ಲ ಉತ್ತಾನವೇ? ಅರ್ಜುನ, ಇದೇನು ವಿಚಲಿತನಾಗಿರುವೆ? ಧೈರ್ಯದಿಂದಿರು. ಪರಮಾತ್ಮ, ವಾಸುದೇವ, ಸಮರದಿ ಸಣಸಾಡೆನ್ನ ಕೃಷ್ಣ, ಸಮರದಿ ಸಣಸಾಡೆನ್ನ ಕೃಷ್ಣ, ಸಮರದಿ ಸಣಸಾಡೆನ್ನ. ಅರ್ಜುನ, ಕರುತ್ತಿದೆ ಗಾಳಿವ ಸೊಲುತ್ತಿದೆ ಕೈ ಕಾಲು, ಕರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು, ಪತಿಹೀನ ನಾನಾದೆ ಪಥವಚರು. ಮತಿಹೀನ ನಾನಾದೆ ಪಥವಚರು. ಸಮರದಿ ಸಣಸಾಡೆನ್ನ ಕೃಷ್ಣ, ಸಮರದಿ ಸಣಸಾಡೆನ್ನ ಕೃಷ್ಣ, ಸಮರದಿ ಸಣಸಾಡೆನ್ನ. ಗುರು ಬಾಂಧವರ ಚಿರಚೇದಿಸೆದ, ಗುರು ಬಾಂಧವರ ಚಿರಚೇದಿಸೆದ. ವಾಸುದೇವ, ಗುರು ಬಾಂಧವರ ಚಿರಚೇದಿಸೆದ, ಅಲ್ಪ ಭೋಗವ ಬಯಸಿ ಪಾದಯ್ಯ. ಅದೇ ಅಲ್ಪ ಭೋಗವ ಬಯಸಿ ಪಾದಯ್ಯ. ಸಮರದಿ ಸಣಸಾಡೆನ್ನ ಕೃಷ್ಣ, ಸಮರದಿ ಸಣಸಾಡೆನ್ನ ಕೃಷ್ಣ, ಸಮರದಿ ಸಣಸಾಡೆನ್ನ ಸಣಸಾಡೆನ್ನ ಸಣಸಾಡೆನ್ನ. ಅರ್ಜುನ, ಇದೇನು ಈ ವಿಷಮಾವಸರದಲ್ಲಿ ಈ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ವೀರ ಕ್ಷತ್ರಿಯನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ಮುಚ್ಚಿದ ನರಕವನ್ನು ಹಿಡಿಯಬೇಡ. ಈ ದೌರ್ಬಲ್ಯವು ನಿನಗೆ ಸಲ್ಲದು. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜಾಲಿ. ಬೇಸಿಗೆ ಬಿಸಿಲಿಂದ ಬೆಂದ ತಾವರೆಂತೆ ಮುಖವು ಮಾಡುತ್ತಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು. ನಾಲಿಗೆಯು ಒಣಗುತ್ತಿರುವುದು. ಗಾಂಡೀವ ಕೈಯಿಂದ ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ಸ್ಥಳವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ಈ ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ನಾನು ವಧಿಸಲಾರೆನು ಕೃಷ್ಣ. 3 ಲೋಕದ ಸಾರ್ವಭೌಮದ ಪದವಿಯ ಸಲುವಾಗಿ ಈ ಜ್ಞಾತಿ ಹಿಂಸೆಗೆ
ಗುರು ವಧೆಗೆ ಕೈ ಹಾಕಲಾರನು ಮಿತ್ರ. ರಥವನ್ನು ಹಿಂದಿರುಗಿಸು ಮಿತ್ರ. ನನಗೆ ಯುದ್ಧವು ಬೇಡ. ಅರ್ಜುನ, ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ಬೇರೊಂದು ದೇಹವನ್ನು ತ್ಯಾಗ ಮಾಡುವುದು, ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ನಡೆಯುವವು. ಸಾಧ್ಯವಾಗಿ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದಕ್ಕೋಸ್ಕರ ದುಃಖಿಸುವುದಿಲ್ಲ. ಹೇಳು ನೀನೈತಿಕೆ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆಗೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹ, ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ನೀನೆತ್ಕೊಡು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣಗಳನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ಈ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸಜ್ಜನರ ವಧೆಯು ನನ್ನಂತವನಿಗೆ ಸಮ್ಮತವಲ್ಲ ಕೃಷ್ಣ, ಸಮ್ಮತವಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯ ಕಂಪಿಸತೊಡಗುವುದು. ದುಸ್ಸಾಹ ಚೈತಾಧಿಕ್ಯದಿಂದ ಶರೀರವು ನಿಷ್ಕೃತಗೊಳ್ಳುವು. ನಾನು ಹೇಳಿಯಲ್ಲ, ಆದವರು ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ವಾಸುದೇವ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೋ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಿಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಮಧರ್ಮವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಧರ್ಮಯುದ್ಧದಲ್ಲಿ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ಆತ್ಮೀಯರು ಏಡಿ ಎಂದು ಭಾವಿಸುವರು, ಶತ್ರುಗಳು ಆತ್ಮೀಯರು ವಂಚಕರೆಂದು ನಿಲ್ಲಿಸುವರು. ಈ ಮನೋವಿಕಾರವನ್ನು ಬಿಟ್ಟು ಕರ್ಮ ಭ್ರಷ್ಟನಾಗಬೇಡ ಪಾರ್ಥ. ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶನವು, ಧರ್ಮ ರಕ್ಷಣೆಯವು, ಉಭಯ ಭ್ರಷ್ಟರಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಸ್ಥಾನವನ್ನು ಆಕ್ರಮಿಸು. ಏಕೆಂದರೆ ಮಾನವನು ಮಾತ್ರ ಕರ್ಮಕ್ಕೆ ಅಧಿಕಾರ, ಫಲಾಫಲಗಳು ಅವನ ಅಧೀನವಲ್ಲ. ಅಸ್ತ್ರಗಳನ್ನು ಹೂಡು, ಕರ್ಮಯೋಗಿ ಎನಿಸು. ಈಗದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಮಾಧವ ಬೇಡಿಕೊಂಡೆ ಮಾಧವ ಬೇಡಿಕೊಂಡೆ ದೇವ ಮಾಧವ. ನುಡಿಯಲ್ಲಿ ನಾನು ಕೇಳದೆ ಮಾಧವ ಬೇಡಿಕೊಂಡೆ ದೇವ ಮಾಧವ. ಓಡು ಓಡು ಪಾರ್ಥ ಹೇಳಿದ ನವಿದೇಗೆ, ನೋಡು ನೋಡು ಪಾರ್ಥ ಹೇಳಿದ ನವಿದೇಗೆ. ಗಾಢದಿಂದ ಶರವ ಅರ್ಜುನ, ಗಾಢದಿಂದ ಶರವ ಉಡುಬೇಗ ಪಾರ್ಥ. ನೋಡು ನೋಡು ಪಾರ್ಥ ಹೇಳಿದ ನವಿದೇಗೆ, ನೋಡು ನೋಡು ಪಾರ್ಥ. ಬಾಂಧವಾರ ಶಿರವ ಕಡಿಯಲಾರೆ
ಆದಿಗೆಲ್ಲಿ ಕಂತ್ಯ ಮಧ್ಯದಲ್ಲಿ ಮೋದ ಸೃಷ್ಟಿಕರ್ತ ನಾನು ಸತ್ಯನಿಷ್ಠೆ ನಾನು ಸೃಷ್ಟಿಕರ್ತ ನಾನು ಶಿಷ್ಟಪಾಲ ನಾನು ನಿಷ್ಠೆಗಿಲ್ದಲವರ ನಿಷ್ಠೆಗಿಲ್ದಲವರ ನಷ್ಟಗೊಳಿಸು ಪಾರ್ಥ ನೋಡು ನೋಡು ಪಾರ್ಥ ಹೇಳಿದ ನವಿದೇಕೆ ನೋಡು ನೋಡು ಪಾರ್ಥ ಹರದಿ ಗಾಂಡಿ ವಾವ ತರಿಸಲಾರೆ ನಾನು ಅರ್ಜುನ ಕರದಿ ಗಾಂಡಿ ವಾವ ತರಿಸಲಾರೆ ನಾನು ಮರುಳು ಮಾತಿನ್ನೇಕೆ ಮರುಳು ಮಾತಿನ್ನೇಕೆ ಕರೆವ ಮುಗಿವೆ ಬೇಡಿ ಆದಿಗೆಲ್ಲಿ ಗಂತ್ಯ ಮಧ್ಯದಲ್ಲಿ ಮೋದ ಆದಿಗೆಲ್ಲಿ ಗಂತ್ಯ ಮಧ್ಯದಲ್ಲಿ ಮೋದ ಅಂತ್ಯದಲ್ಲಿ ನೋವ ಗಾಢದಿಲ್ದ ಭೋಗ ಎರೆದು ಮಿಡಿಯೋ ಪಾರ್ಥ ನೋಡೋ ನೋಡೋ ಪಾರ್ಥ ಹೇಳಿದ ನವಿದೇಕೆ ನೋಡೋ ನೋಡೋ ಪಾರ್ಥ ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸುಸ್ತ್ರ ಪ್ರಜ್ಞೆಯನ್ನು ಎಚ್ಚರಗೊಳಿಸಿದ ನೀನು ಯಾರು? ಕರ್ಮ ಹೇಗೆ? ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರೂ ಅನೇಕ ಸಾರಿ ಈ ಲೋಕದಲ್ಲಿ ಜನ್ಮಗ್ರಹಣ ಮಾಡಿದ್ದೇವೆ. ಅವುಗಳ ನೆನಪು ನಿನಗಿಲ್ಲ. ನಾನು ಜನ್ಮ ಜರಾಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಪರಮಾತ್ಮ. ನಾನು ಮಾಯಾರೂಪಿ, ಧರಿತ್ರಿ ಎನಿಸಿ ಈ ಜಗತ್ತನ್ನು ವ್ಯಾಪಿಸಿರುವನು. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪಕದಿಂದ ಈ ಜಗತ್ತನ್ನು ನಿರ್ಮಿಸಿದನು. ಅರ್ಜುನ, ಈ ಪ್ರಪಂಚವನ್ನು ನಾನು ಧಾರಣ ಮಾಡಿದೆನು. ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ನಾನು ವಾಯುವೆನಿಸಿ ಚಲಿಸುವೆನು, ಆಕಾಶವೆನಿಸಿ ಚಲಿಸುವೆನು, ವಾಯುವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ನನ್ನ ವಿಭೂತಿಗಳು ಅಗಣ್ಯ ಅಬೋಧ, ಅದರೊಂದು ಅಲ್ಪದಿಂದ ಈ ಜಡ ಜಗತ್ತನ್ನು ನಿರ್ಮಿಸಬಲ್ಲೆ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಹರಿಯಿತು. ಹೇ ಹೇಗೇಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನ ನಾನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲನಾಗಿ ಖ್ಯಾತಿಯನ್ನು ಪಡೆಯುವೆ. ಎಂತಹ ಭಯಾನಕ ರೂಪವಿದು ಪರಮಾತ್ಮ. ಕಂಡು ಕಾಂಡೆ ಕೃಷ್ಣ ನಿನ್ನಯ ದಿವ್ಯ ಮಂಗಳ ರೂಪವ.
ಕರುಣಿಸೋ ಎನ್ನೊಡೆಯನೇ ಕಂಡು ಕಾಣೆ ಕೃಷ್ಣ ಪುಟ್ಟ ದಾಟಿಯೋ ಚಲುವ ಪಂಕ್ತಿಯೋ ಪುಟ್ಟ ದಾಟಿಯೋ ಚಲುವ ಪಂಕ್ತಿಯೋ ಪುಟ್ಟ ಕಾಸುವ ಭೂಷಣ ಕಂಡು ಕಂಡೆ ಕೃಷ್ಣ ದಿವ್ಯ ರೂಪವ ದಾನವರಾತ್ಮದಾವಿಗೆ ಇತ್ತ ಕಾಸುರಿ ತಿಲಕವ ಕಂಡು ಕಂಡೆ ಕೃಷ್ಣ ಇನ್ನು ಎಣ್ಣೆಯ ಬಂದ ತೀರಿತೋ ಇನ್ನು ಎಣ್ಣೆಯ ಬಂದ ತೀರಿತು ಇನ್ನು ಅನ್ಯರ ಭಜಿಸಲೇಕೆ ಕರುಣಿಸೋ ಎನ್ನೊಡೆಯನೇ ಕಂಡು ಕಂಡೆ ಎಂತಹ ಭಯಾನಕ ರೂಪವಿದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರನು ಪ್ರಭು. ಕೈಕಾಲುಗಳು ಕಂಪಿಸುವವು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತರ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ಸುಧ ಮಧುರವಾದ ನಿನ್ನ ಆನಂದ ರೂಪವನ್ನು ತೋರಿಸು. ಗೋಪಿಕ ವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಸುವಾಸನ ವದನವೆಲ್ಲಿ ವಾಸುದೇವ? ಭಯವನ್ನು ಬಿಡು ಪ್ರಾಣಸಖ, ಭಯವನ್ನು ಬಿಡು ಪ್ರಾಣಸಖ. ಗದಾ ಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕಾಲ ಸ್ವರೂಪನ ನಾನು. ತೆಗೆದುಕೋ ಗಾಂಡೀವವನ್ನು, ಮಳೆಗಲಿ ಕುರುಕ್ಷೇತ್ರದಲ್ಲಿ ರಣಬೇರಿಯನ್ನು. ಅದೋ ಭೀಷ್ಮನು ರಣರಂಗದಲ್ಲಿ ಹತನಾಗುತ್ತಿರುವನು. ಬೇಗ ಬಾಣಗಳನ್ನು ಹೂಡಿ ಶಯ್ಯವನ್ನು ರಚಿಸಿ ಭೀಷ್ಮನನ್ನು ನೆಲಕ್ಕೆ ಉರುಳದಂತೆ ಶಯ್ಯವನ್ನು ರಚಿಸು ಪಾರ್ಥ. ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮಾಚಾರ್ಯರು ಪರಾಜಿತರಾದರು. ನಮ್ಮ ವಿಜಯವು ಸೂರ್ಯನ ಉದಯವಾದಂತೆಂದು ಭಾವಿಸಿದ್ದೆ. ಆದರೆ ನಮ್ಮ ವ್ಯೂಹದ ಮಹದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರೆಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಬೆಳೆಸುವಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಅದನ್ನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು. ಕೃಷ್ಣಾರ್ಜುನ ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದೊಡನೆ ಸಂಸಪ್ತಕರಣೆ ಹೋರಾಡುತ್ತಿರುವರು. ಅವರು ಹಿಂದಿರುಗುವುದು ಸಾಧ್ಯವಿಲ್ಲ. ಇದಕ್ಕೊಂದು ಉಪಾಯವನ್ನು ಚಿಂತಿಸಲೇಬೇಕು, ಇಲ್ಲವೇ ಪರಾಜಯವು ಖಂಡಿತ. ಇದೆಂತಹ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ರಂಗಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಜಯವೇ? ಅಂತಹ ಅನಾಹುತವಾದರೂ ಏನು ಬಂದಿರುವುದು? ಅಭಿಮನ್ಯು, ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತವಾದ ಕೌರವ ಯೋಧರ ಬಾಣ ಪರಂಪರೆಯಿಂದ
ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ ದೊಡ್ಡಪ್ಪ ಬಿಡೋ ಚಿಂತೆಯನ್ನು ತಡವ ಮಾಡಲಿಲ್ಲವೇ ಅಭಯ. ದೊಡ್ಡಪ್ಪ ಬಿಡೋ ಚಿಂತೆಯನ್ನು ತಡವ ಮಾಡಲಿಲ್ಲವೇ ಕೊಡೋನೆ ಅಭಯ. ರಣದೊಳಗೆ ಕೆಣಕಿದರೆ ಹರಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಹರಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು ತಡವ ಮಾಡಬೇಕು. ಕಾಲಿಂದೊರೆಯುತ್ತ ಕೂಳರನೆಲ್ಲ ಕಾಲ ವಿಕ್ರಮ ತೆರೆದಳು ನಾ. ದೊಡ್ಡಪ್ಪ ಕಾಲಿಂದೊರೆಯುತ್ತ ಕೂಳರನೆಲ್ಲ ಕಾಲ ವಿಕ್ರಮ ತೆರೆದಳು ನಾ. ಮೇಲೆಯಿಂದಲೇ ಗರ್ವವ ಮರೆದು ಬೇನಂದೇರುತ್ತ ಬರುವುದಿಲ್ಲ. ಬಿಡ ಚಿಂತೆಯನ್ನು ತಡವ ಮಾಡಬೇಕು ಅಭಯ. ದೊಡ್ಡಪ್ಪ ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ? ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿನ್ನ ಕಣ್ಣ ಮುಂದೆ ಇರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜ ಚಿರಪ್ರಕಾಶದಿಂದ ಸ್ವಜ್ಜಲವಾಗಿ ಬೆಳಗುತ್ತಿರುವುದು. ಸಾಹಸ ಪ್ರವತ್ವ ಮಹಾಚಿರ ಪ್ರಕಾಶದಿಂದ ಕುರುಕ್ಷೇತ್ರ ರಂಗವು ಬೆಳಗುತ್ತಿರುವುದು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೋಗಲಿ. ಹಾಗೆ ವೀರಪ್ರಸುವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯವಸಾರವು ದೊರೆತಾಗ ಧೈರ್ಯದಿಂದ ಅದನ್ನು ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕೆ ಹಿಡಿದ ಖಡ್ಗವನ್ನು ಹಿಡಿದು ಅಡಿಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸಿ ಕುಳಿತುಕೊಳ್ಳುವನಲ್ಲ ಈ ಅಭಿಮನ್ಯು. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಅಭಿಮನ್ಯು ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿದ್ದೆನು. ಈಗ ಅದಕ್ಕೆ ಅವಕಾಶ ಬಂದಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಅನುಮತಿಯನ್ನು ನೀಡು. ಅಭಿಮನ್ಯು, ಅಗ್ರಜ ಅಭಿಮಾನ್ಯವರ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ವೀರ ಬಾಲಕನ ಉತ್ಸಾಹತೆಯ ಮೇಲೆ ಜಲಸೇಚವಾಗದಿರಲಿ. ನಾನು ಸೈನ್ಯವನ್ನೆಲ್ಲ ತೆಗೆದುಕೊಂಡು ಅಭಿಮನ್ಯುವಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯುವನು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಭಿನ್ನವಾಗಿ ಮಾಡಿಬಿಡುವೆನು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಾ, ಈ ಕೆಲಸ ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಧ್ಯ ಕಾರ್ಯಕ್ಕೆ ನಿನ್ನ ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ ಕುಮಾರ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸುವುದರಿಂದ ನನಗೆ ಭಯವಿಲ್ಲುವುದು ದೊಡ್ಡಪ್ಪ. ನಡೆ ಹೋಗೋಣ.
ಪ್ರಾಣೇಶ್ವರಿ ಮೆಲ್ಲಗೆ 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 ಪ್ರಾಣೇಶ್ವರಿ ಮೆಲ್ಲಗೆ. ಹೃದಯಾದಿ ದೇವನೇ, ನನ್ನ ನನ್ನ ಪ್ರೀತಿಯ ಹೃದಯಾದಿ ದೇವನಿಗಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ದೇವ. ಪ್ರಾಣೇಶ್ವರಿ, ಸ್ವಾಮಿ, ದೇವರ ದರ್ಶನವನ್ನೇನೋ ಮಾಡಿದೆ, ಆದರೆ ಅವನಿಗೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಸ್ವಾಮಿ, ಈ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ನೀಡಲು ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಪ್ರೇಯಸಿ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಪ್ರೇಯಸಿ, ಸ್ವಾಗತ ಸುಸ್ವಾಗತ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ನೀಡಲು ಏನು ಉಳಿದಿದೆ? ಪ್ರೇಯಸಿ, ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಾದರೂ ಏನು? ಪ್ರೇಯಸಿ, ಬಾರೆ ಇಂದು ಮುಕುಲ್ ನನ್ನಯ ಪ್ರಾಣ ಬಾರೆ ಪ್ರೇಮ ನಾಯಕಿ, ಬಾರೆ ಇಂದು ಮುಕುಲ್ ನನ್ನಯ ಪ್ರಾಣ ಬಾರೆ ಪ್ರೇಮ ನಾಯಕಿ. ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ, ಶೃಂಗಾರ ಕಲ್ಪನೆಯ ಚಿತ್ತಾರನೇನೋ ಮಮ ಪ್ರೇಮ ಸೌಂದರ್ಯನೇ ಬಾರೆ ಇಂದು ಮುಖಿ ನನ್ನಯ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕಿ.
ಕಣ್ಣಿಗೆ ನಾಚಿಸುವ ಬೆಂಕದ ಚೆಲುವೆ ಬೆನ್ನಾಣಗಾತಿ ಸುರಚಿನ್ನರ ಲೋಕ ಕಣ್ಣಿಗೆ ನಾಚಿಸುವ ಬೆಂಕದ ಚೆಲುವೆ ಬೆನ್ನಾಣಗಾತಿ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಹಾಡು ನೀ ಅಲ್ಲವೇ ಅಂದಗಾತಿ ನೀ ಚಂದಗಾತಿ ಬಾರೆ ಇಂದು ಮುಗಿ ನನ್ನಯ ಪ್ರಾಣಸಖಿ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಸೌಂದರ್ಯ ನೀ ಬಾರೆ ಇಂದು ಮುಗಿ ನನ್ನಯ ಪ್ರಾಣಸಖಿ ಬಾರೆ ಪ್ರೇಮ ನಾಯಕಿ ಬಂದವಳೆ ನನ್ನಯ ಪ್ರೇಮ ಬಾರೆ ಚೆಲುವೆ ಪ್ರೇಮದ ಸೌರಭವ ಬಂದುತ್ತ ಬಂದವಳೆ ನನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಕೋಟಿ ತಾರೆಗಳ ಮುಗಿದು ನೀ ಮುಗಿಲೋ ಕೋಟಿ ತಾರೆಗಳ ನಿಂತಿದು ನೀ ಮುಗಿಲು ಅಂದವ ಹಾಡು ನೀ ಚಂದಗಾತಿ ನೀ ಅಂದಗಾತಿ ಬಾರೆ ಇಂದು ಮುಖಿ ನನ್ನಯ ಪ್ರಾಣಸಖಿ ಬಾರೆ ಪ್ರೇಮ ನಾಯಕಿ ಬಾರೆ ಇಂದು ಮುಖಿ ನನ್ನಯ ಪ್ರಾಣಸಖಿ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನು ಮಮ ಪ್ರೇಮ ಸೌಂದರ್ಯ ಬಾರೆ ಇಂದು ಮುಖಿ ನನ್ನಯ ಪ್ರಾಣಸಖಿ ಬಾರೆ ಪ್ರೇಮ ನಾಯಕಿ ಹೃದಯೇಶ್ವರಿ ಸ್ವಾಮಿ, ನಿನ್ನ ಪ್ರೇಮವನ್ನು ನಾನು ಅದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬ ಬಯಕೆ. ವಸಂತದ ಬಳ್ಳಿಯು ದಿನದಿನವೂ ಹೊಸದಾಗಿ ಪ್ರಕೃತಿಯನ್ನು ನಲಿಸುತ್ತಿದೆ. ಪ್ರೇಯಸಿ, ಇಲ್ಲಿ ನೋಡು, ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಕಾಂತಿಯಿಂದ ಜಗತ್ತನ್ನು ಬೆಳಗುತ್ತಿರುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಯಸಿ, ಪ್ರೇಮದ ವಿಚಾರವೂ ಅಷ್ಟೇ. ವಿರಹದಿಂದ ಸಮ್ಮಿಳನತೆಯಿಂದ ಪುನಃ ವಿರಹ ಮತ್ತು ಸಮ್ಮಿಳನಗಳು, ಈ ಉಭಯ ಭಾವಗಳ ನಡುವೆ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮದ ಸಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ಯೋಗದಿಂದ ಚಿತ್ತರಾಗಿದ್ದೆವು, ಆದರೆ ಈಗ ಪುನಃ ಸಮ್ಮಿಳಿತರಾಗಿರುವೆವು. ಈ ಆನಂದ ಸಮಯದಲ್ಲಿ ಪುನಃ ನಿನ್ನ ಪ್ರೇಮವನ್ನು ಪಡೆಯಬೇಕೆಂಬ ಹಂಬಲಿದೆ ಪ್ರೇಯಸಿ. ಹೌದು ಹೃದಯಾದಿದೇವನೇ, ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನಲ್ಲವೇ? ನಿನ್ನ ಇಚ್ಛೆಯಂತೆ ನಾನು ನಡೆವೆನು ಸ್ವಾಮಿ. ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ನಿರಾಕರಿಸುವಳೆ. ಇದೋ ಬನ್ನಿ. ಈ ಉಯ್ಯಾಲೆ ಮೇಲೆ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸುದೇವಾ? ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಭ್ರಮ, ಮಧುಮಾಸ ಚಂದ್ರಮಾ ಉತ್ತರಿಗೆ
ಸಂಭ್ರಮ ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ. ಪ್ರೇಯಸಿ, ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ಒಲವಿನ ನೀ ತಂದೆ ಪೂರ್ಣಿಮಾ. ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ. ನನ್ನೆದೆಯ ಸಿಂಹಾಸನವೇ ನೀ ರಾಜನಾಡಿದೆ. ನೀ ಎನ್ನ ಬಾಳಿನ ಪುಟಲಿ ಅನುರಾಗ ಕವಿತೆಯವಲ್ಲಿ ಪ್ರಾಣಾನ ಭಾವದ ಹೃದಯ ಅಲೆಯಲ್ಲಿ ತೇಲಿದೆ. ಹಾಯಾಗಿ ತೇಲಿದೆ. ಪ್ರಿಯ, ಸುಂದರಿ, ಪ್ರಾಣೇಶ್ವರ, ಪ್ರೇಮಕಾಂತೆ, ಸುಂದರ, ಪ್ರೇಯಸಿ, ದೇವ, ದೇವಿ. ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ರಸಪೂರ್ಣ ಮೈತ್ರಿಯ ಸಮಯ ನೂರಾಸ ಕಡಲಿನ ನೆನೆಸುವಂತಿರಲಾರೆ ಒಲವೆಂಬ ನೌಕೆಯ. ಬಂಗಾರ ತೀರದಲ್ಲಿ ನೀರೆನ್ನ ಸಂಗಮದಲ್ಲಿ ಸುಖವಿಲ್ಲವಿಯಾಲೆಯಲ್ಲಿ ಸಖನಿಲ್ಲ ತೂಗುವಿ. ಹಾಯಾಗಿ ತೂಗುವಿ. ಪ್ರಿಯತಮ, ಪ್ರೇಯಸಿ, ಪ್ರಾಣೇಶ್ವರ, ಸುಂದರಿ, ಪ್ರಾಣಕಾಂತ, ದೇವಿ, ದೇವ, ದೇವಿ. ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ತಂದೆ ಮಧುಮಾಸ ಚಂದ್ರಮಾ ಉತ್ತರಿಗೆ ಸಂಗಮ. ಮಧುಮಾಸ ಚಂದ್ರಮಾ
ಆನಂದವಾಯಿತು. ಹೌದು ಪ್ರೇಯಸಿ. ಇದೇನಿದು ಇಂಥ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಸುಂದರಿ. ಸುಂದರ, ಇದು ಉಪಾಸ್ಯವಲ್ಲ ಉತ್ತರ. ಪ್ರೇಯಸಿ. ಸ್ವಾಮಿ, ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಇನ್ನು ಮುಂದೆ ವೀರಪತ್ನಿಯಾದ ವೀರಾಂಗನೆಯಾದ ಇನ್ನೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣು ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನಾ ಧರ್ಮವನ್ನು ಪಾಲನೆ ಮಾಡು. ಪ್ರೇಯಸಿ. ಆ ರವಿ ಜಾರಿದ ಬಾ ಶಶಿ ಮೋಡಿದ ಶಶಿ ಮೋಡಿದ ಆ ರವಿ ಜಾರಿದ ಆ ಶಶಿ ಮೋಡಿದ ಶಶಿ ಮೋಡಿದ ಆ ರವಿ ಜಾರಿದ ಆ ಶಶಿ ಮೋಡಿದ ಗಾಳಿ ಬೀಸಿ ಬಂತು ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ. ಓ ಓ ಆ ಜೊತೆಯಾಗಿ ನದಿಯಂತೆ ಹರಿದಾಡುವ ವನದಲ್ಲಿ ಹಾಯಾಗಿ ಹೋರಾಡುವ ಜೊತೆಯಾಗಿ ನದಿಯಂತೆ ಹರಿದಾಡುವ ವನದಲ್ಲಿ ಹಾಯಾಗಿ ಓಡಾಡುವ ಗಿರಿಯೇರಿ ನವಿಲಂತೆ ಹಾರಾಡುವ ಗಿರಿಯೇರಿ ನವಿಲಂತೆ ಹೋರಾಡುವ ಸಂಗಾತಿಯೇ ಸಂಗಾತಿ ಉಯ್ಯಾಲೆ ನಾನಾಡುವ ಆ ರವಿ ಜಾರಿದ ಆ ಶಶಿ ಮೂಡಿದ ಆ ರವಿ ಜಾರಿದ ಆ
ಶಶಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಎಲ್ಲಾಡಿ ಹೋಯ್ತು ದುಂಬಿ ಆನಂದ ಓ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ ಪ್ರೇಯಸಿ? ಸ್ವಲ್ಪವೂ ದುಃಖಿಸದಂತೆ ನನ್ನ ಸಂತೋಷ ಚಿತ್ತಳಾಗಿ ಕಳಿಸಿಕೊಡುವೆಯಾ? ದುಃಖಿಸುವುದಿಲ್ಲ ಪ್ರಭು, ಅಥವಾ ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿಯೇ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳೋಳೆ. ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನಾ ಧರ್ಮವನ್ನು ಪಾಲನೆ ಮಾಡು.
ನಾವು ಬಂದು ಬಹಳ ವೇಳೆ ಆಯ್ತು. ಅತ್ತೆ ಮಾವನಿಗೆ ಆತಂಕಗಳು ಹೊರಡೋಣವೇ? ಗಾನ ಕೋಗಿಲೆ ನಿನಗೆ ಏನ ನೀಡಲೇ ಪ್ರೇಯಸಿ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ಪ್ರೇಯಸಿ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ. ರಾಗ ಸಾಮ್ರಾಜ್ಯದ ರಾಣಿಯೋ ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲು ಗಲು ಎಂತ ನಲಿಯುತ್ತಿದೆ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲು ಗಲು ಎಂತ ನಲಿಯುತ್ತಿದೆ. ಆ ಸ್ವರ್ಗನಾದ ಕ್ಷಣವೇ ಈ ಪ್ರೇಮ ಸಂಗಮ ಮದನ. ಆ ಸ್ವರ್ಗ ಪ್ರೇಮಕರಲ್ಲೇ ಈ ಮನದಲ್ಲಿ ಮರಣ. ಈ ಪ್ರೇಮ ಸಂಗಮಕ್ಕೆ ಹಾಡೋಣ ಉಯ್ಯಾಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಮುದ್ದು ಕೋಗಿಲೆ ನಿನಗೆ ಏನು ನೀಡಲೇ. ರಾಗ ಸಾಮ್ರಾಜ್ಯದ ರಾಣಿಯೋ ನೀನು, ರಾಗ ಸೌಂದರ್ಯವೇನ ಆಭರಣವೇನೋ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ.
ಭೀಮಸೇನ, ದುರ್ಯೋಧನನು ವೈಶಾಂಪಾಯನ ಸರೋವರದಲ್ಲಿ ಅಡಿಗೆ ಕುಳಿತಿರುವನು. ನೀನು ಕೂಗು ಭೀಮಸೇನ, ಹೊರಗೆ ಬರುವನು. ಎಲವೆಲವೋ ದುರ್ಯೋಧನ, ಇನ್ನ 11 ಅಕ್ಷೋಹಿಣಿ ಇಡೀ ಸೈನ್ಯವನ್ನು ನಾಶ ಮಾಡಿದನು. ಭೀಷ್ಮ, ದ್ರೋಣ, ಕರ್ಣ, ಸೈಂಧವ, ಶಲ್ಯಾದಿ ಮಹಾರಥಿಗರು ನಿನಗಾಗಿ ಪ್ರಾಣಗಳನ್ನು ಬಿಟ್ಟರು. ಶಕುನಿಯಂತಹ ನರದವನು ಯುದ್ಧ ಮಾಡಿ ರಣಾಂಗಣದಲ್ಲಿ ಮಾಡಿದನು. ಕೇವಲ ನೀನು ಸೋತ ನಾಯಿಯಂತೆ ಓಡಿ ಬಂದು ಸರೋವರದಲ್ಲಿ ಹಡವಿಗೆ ಕುಳಿತಿರುವೆಯಾ? ಕುಲಂಗಾರ, ಭರತ ವಂಶದ ಕಳಂಕ ಸ್ವರೂಪನೇ. ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿರುವೆಯಾ? ಎದ್ದು ಬಾರೋ ದುರ್ಯೋಧನ. ಸುಮ್ಮನಾಗುರು ಕೋದರ. ವಿರಾಟನ ಮನೆಯ ಅಡಿಗೆ ಭಟ್ಟಂಗ, ವೀರರ ಹೃದಯವನ್ನು ನೀನು ಹೇಗೆ ಬಲ್ಲೆಯೋ? ನಾನು ಪ್ರಾಣಭಯದಿಂದ ಸಾಗರದಲ್ಲಿ ಅಡಗಿ ಕುಂತಿಲ್ಲ. ಪ್ರಮತ್ತ ಪರಾಕ್ರಮದೊಡನೆ ಕೊನೆಯ ಸಾರಿ ಕಾದಾಡುವ ಮುನ್ನ ಕ್ಷಣ ಕಾಲ ವಿಶ್ರಾಂತಿ ಬಯಸಿದೆನು ಅಷ್ಟೇ. ಯುದ್ಧಕ್ಕೆ ಸಿದ್ಧರಾಗುತ್ತವರವ. ಭೀಮಸೇನ, ಈ ಯುದ್ಧದಲ್ಲಿ ನೀನು ನನ್ನನ್ನು ವಧಿಸಿದೆ. ಆದರೆ ಸಮುದ್ರ ಪರಿವೇಷ್ಟಿತ ಈ ಸಕಲ ಧರಣಿಯ ಸಂಪತ್ತು ನಿನ್ನದಾಗುವುದು. ಯುದ್ಧಕ್ಕೆ ಸಿದ್ಧನಾಗು. ನಿನ್ನ ಇಷ್ಟ ದೇವರನ್ನು ಪ್ರಾರ್ಥಿಸು. ಭೀಮಸೇನ, ಹೆದರಬೇಡ, ತೊಡೆ ತೊಟ್ಟಿ ಯುದ್ಧ ಮಾಡು. ಈಗ ನೆನಪಿಗೆ ಬಂದಿತ್ತು. ಸಿದ್ಧನಾಗೋ ಕೃಕೋದರ, ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧನಾಗು. ಭೀಮಸೇನ, ಧರ್ಮಾನಂದನ ರುಕ್. ಯಾರು? ವಿಧಿಷ್ಠರನೇ, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದೆನು. ಸಸಾಗರ ಪೃಥ್ವಿಯನ್ನು ಲೀಲಾ ಮಾತ್ರದಿಂದ ಶಾಸನ ಮಾಡಿದೆನು. ಅನೇಕ ದಾನ ಧರ್ಮಗಳನ್ನು, ಯಜ್ಞ ಯಾಗಗಳನ್ನು ಮಾಡಿದೆನು. ರಾಜಾದಿರಾಜರಲ್ಲಿ ವೀರರ ಸಮೂಹದಲ್ಲಿ ಅಗ್ರನೆಂದು ಗಣ್ಯನಾದೆನು. ಈ ನನ್ನ ವಿಯೋಗದಿಂದ ವಿಧವೆಯಾದ ಈ ಭೂಮಿಯನ್ನು ತೆಗೆದುಕೊಂಡು ನೀನು ರಾಜ್ಯಭಾರ ಮಾಡು ಯುಧಿಷ್ಠಿರ, ನೀನು ರಾಜ್ಯಭಾರ ಮಾಡು. ಧರ್ಮನಂದನ, ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು. ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಜಯ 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 ಜಯ
ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರೇ ಜಯ ಮಂಗಳದಾಯಕ ಹರಿಯೇ